ಹಲೋ ಕರುಣಾಳು ಕುರುಪು ಪರರಾಜೇಶ್ವರ ಕರುಣಾಳು ಕುರುಪು ರಾಜೇಶ್ವರ ಕುರುವಂಶ ಕುಲತಿಲ ಮುಕುಟೇಶ್ವರ ವೀರ ಕುರುವಂಶ ಕುಲತಿಲ ಕುರುವಂಶ ಕುಲತಿಲಕ ಮುಕುಟೇಶ್ವರ ಕರುಣಾಳು ಕುರುಪು ಹಲೋ ಹಲೋ ರಿಪು ಭಯಂಕರ ರೂಪ ಮನೋಹರ ಚಾಪ ವಿಜಯಶೂರ ಕರ್ಣನ ಪರಮಾತ್ಮ ರಿಪು ಭಯಂಕರ ರೂಪ ಮನೋಹರ ಚಾಪ ವಿಜಯಶೂರ ಕರ್ಣನ ಪರಮಾತ್ಮ ಚಾಪ ವಿದ್ಯದಿಶೂರ ಕರ್ಣನ ಪರಮಾತ್ಮ ಸೋದರ ಮಾವನ ಚತುರ ಕೌರವೇಶ್ವರ ಕುವರ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಕರುಣಾಳು ಕುರುಪು ರಾಜೇಶ್ವರ ಕುರುವಂಶ ಕುಲತಿಲ ಮುಕುಟೇಶ್ವರ ಕರುಣಾಳು ಕುರುಪು ರಾಜೇಶ್ವರ
ನೀಲವರ್ಣದ ಈ ಚೆಲುವ ಕೃಷ್ಣ ನೀಲವರ್ಣದ ಈ ಚೆಲುವ ಕೃಷ್ಣ ಕೊಳಲನಾದದಿ ನಲಿವ ಕೊಳಲನಾದದಿ ನಲಿವ ಈ ಚೆಲುವ ಕೃಷ್ಣ ಕೊಳಲನಾದದಿ ಜಗದ ಜನರ ಮನವ ಮರುಳುಗೊಳಿಪ್ಪ ಕೃಷ್ಣ ನಿಮಗೆ ಈ ನರ್ತಕಿಯರ ನಮನಗಳು ಕೃಷ್ಣ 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 ಹೇಳಿ, ಇನ್ನೊಮ್ಮೆ ಹೇಳಿ, ಮತ್ತೊಮ್ಮೆ ಹೇಳಿ. ಭೀಮನಿಗೆ ಬರು ಕಡುಬೈರಿ ನಮ್ಮ ಪುರದೊಡೆಯ ದಾರಿ. ಭೀಮನಿಗೆ ಬರು ಕಡುಬೈರಿ ನಮ್ಮ ಪುರದೊಡೆಯ ಗದದಾರಿ. ಇವರಿಗೆ ಯಾರಿಗೆ ತಿಲಕ ಚಲದಂಕ ಚಲದಂಕ ಕರುಣಾಳು ಕುರುಬು ರಾಜೇ ಕುರುವಂಶ ಕುಲ ತಿಲಕ ಮುಕುಟೇಶ್ವರಾದಿ ಕರುಣಾಳು ಕುರುಬು ರಾಜೇಶ್ವರ ಕರುಣಾಳು ಕುರುಬು ರಾಜೇಶ್ವರ ಕರುಣಾಳು ಕುರುಬು ರಾಜೇಶ್ವರ ಯಾರಲ್ಲಿ ಏನಪ್ಪಣೆ? ನಮ್ಮ ರಾಜನರ್ತಕಿಯರಿಗೆ ಮುತ್ತು ರತ್ನ ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಯರಾಗು ಬಹುಮಾನವಾಗಿ ಕೊಟ್ಟು ಕಳಿಸಿ. ನಮ್ಮ ಜೊತೆಯಲ್ಲಿ ಕಳಿಸುವರಾಗಿ. ಮಂಡ್ಯ ಸುರೇಶ್. ಕೃಷ್ಣ ಕೃಷ್ಣ ಗೋಪಾಲಕನಾಗಿ ಗೋವುಗಳನ್ನು ಕಾದದ್ದಾಯಿತು. ಕಂಡವರ ಮನೆಗಳಲ್ಲಿ ಬೆಣ್ಣೆ ಮುದ್ದೆಗಳನ್ನು ಕದ್ದು ತಿಂದದ್ದು ಆಯಿತು. ಈಗ ಆ ಪಾಂಡವರಿಗೆ ರಾಯಭಾರಿಯಾಗಿ ಬರಬಹುದೇ? ದುರ್ಯೋಧನ, ಆ ನೀನು ಏನು ಬೇಕಾದರೂ ಹೇಳಿಕೊ. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಓಹೋ ಬಹಳ ದಿನಗಳಾದ್ದರಿಂದ ಆ ನೀನು ಸಮ್ಮತಿಸುವುದಾದರೆ ನಿನ್ನೊಡನೆ ಕೆಲವೊಂದು ರಹಸ್ಯವಾದ ವಿಚಾರವನ್ನು ಮಾತಾಡಿಕೊಂಡು ಹೋಗೋಣ ಎಂದು ಬಂದಿರುವೆ. ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಏನಾದರೂ ಕೇಳು ಕೃಷ್ಣ. ರಾಜ್ಯದ ವಿಚಾರವಲ್ಲದಿದ್ದರೆ ನಾನಿಲ್ಲಿಗೆ ಬರುತ್ತಲೇ ಇರಲಿಲ್ಲ. ಮುರಹರಿಯು ಒಂದು ಮುಖ್ಯ ಉದ್ದೇಶವೇನೆಂಬುದನ್ನು ಸಭೆಯಲ್ಲಿ ತಿಳಿಸಬಹುದು. ಅಗತ್ಯವಾಗಿ ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ ಹಾಗೂ ಕೌರವ ಪಕ್ಷಿಯರೇ, ನಾನು ಈ ದಿನ ಪಾಂಡವ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಇಂದು ಕುರು ಪಾಂಡವ ರಾಜ್ಯ ಕಾರ್ಯ ವ್ಯವಸ್ಥೆಯು ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತಿಳಿಸಿ ತೀರ್ಪು ನೀಡಬೇಕಾಗಿರುವುದು. ಹಾಗೊಂದು ರೀತಿ ನೀವು ಮಾಡದೆ ಹೋದ ಪಕ್ಷದಲ್ಲಿ
ಮುಂದೆ ನಡೆಯಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಣಯಿಸಲ್ಪಡಬೇಕಾಗಿರುವುದೆಂದು ತಿಳಿಯಿರಿ. ಈ ಪವಿತ್ರವಾದ ಭರತ ಭೂಮಾತೆಗೆ ಶಾಂತಿ ಎಂಬ ಅಮೃತ ಧಾರೆಯಿಂದ ಅಭಿಷೇಕ ಮಾಡುವಿರು, ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋರಿಸುವಿರು. ಇವೆರಡರಲ್ಲಿ ಒಂದು ಪ್ರಶ್ನೆಯು ಎಂದು ಎಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದು. ಹಾಗೊಂದು ರೀತಿ ನಾವು ಮಾಡದೆ ಹೋದ ಪಕ್ಷದಲ್ಲಿ ಕಪಟ ಜೂತದಲ್ಲಿ ಪಾಂಡವರು ಪರಾಜಿತರಾದ ಮೇಲೆ ಅವರು ಮಾಡಿದ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸ ಮುಗಿಸಿಕೊಂಡು ಹಿಂದಿರುಗಿದಲ್ಲದೆ ನೀವು ಬಾಲ್ಯದಿಂದಲೂ ತೋರಿದ ದೀರ್ಘ ವೈರತ್ವವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟ ಜೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದುರ್ಯೋಧನ ತೊಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನೆಲ್ಲ ಮನ್ನಿಸಿ ತಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಯಾಚಿಸುತ್ತಿರುವಾಗ ಇಂತಹ ಸಮಯದಲ್ಲಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಗುರುಕುಲಕ್ಕೆ ಗುರು ಶ್ರೇಷ್ಠ ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮ ನಶಿಸಿದೆ ಮಹಾರಾಜ, ಧರಣಿ ಹಾಳಿದವರೆಲ್ಲ ಮರಳಿ ಬರರೋ, ಧರಣಿ ಹಾಳಿದವರೆಲ್ಲ ಮರಳಿ ಬರರೋ. ಸಂಧಿಬೇಡಲು ಬಂದ ರಾಯಭಾರಿಯುನ ಭರತ ಕುಲ ಕಳಂಕಿತನಲ್ಲವಯ್ಯ. ಯವಸುತ ಭೀಮಾರ್ಜುನ ನಕುಲ ಸಹದೇವ, ಯವಸುತ ಭೀಮಾರ್ಜುನ ನಕುಲ ಸಹದೇವ, ನಿರಂತರಿತು ದುರ್ಗ ಬೇಡ. ಸಮಭಾಗವನಿತ್ತು ಸುಖದಿ ಬಾಳು ಪ್ರಿಯೋದನ. ಸುಯೋಧನ, ಪಾಂಡವರನ್ನು ಸಾಮಾನ್ಯರೆಂದು ತಿಳಿಯಬೇಡ. ಅವರ ಪರಾಕ್ರಮಗಳನ್ನು ಅನೇಕ ಬಾರಿ ನೀನೇ ನೋಡಿರುವೆ. ಇನ್ನು ಮುಂದೆ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾಗಿರುವುದು ಪ್ರಾಜ್ಞರಾದ ನಿಮಗೆಲ್ಲರಿಗೂ ಸೇರಿದ್ದು. ಪುತ್ರರೇ, ದ್ರೋಣಾದಿ ಪ್ರಮುಖರೇ,
ರಾಜ್ಯ ಸದಾಸಭೆ ಸರಿ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ವಚನವನ್ನು ನೀವೆಲ್ಲರೂ ಕೇಳಿದರಲ್ಲವೇ? ಅದರಂತೆ ನಡೆಯುವರೆಂದು ನನ್ನ ನಂಬಿಕೆ. ಏತಕ್ಕೆ ಅನುಜರುಳ್ ಬಿಡು ಪಂತ, ಏತಕ್ಕೆ ಅನುಜರುಳ್ ಬಿಡು ಪಂತ, ಸಲ್ಲದು ವೇರ ಸಾಧಿಸದಿರು ಚನ, ಸಲ್ಲದು ವೀರ ಸಾಧಿಸದಿರು ಚಲ, ಸಲ್ಲದು ವೀರ ಸಾಧಿಸದಿರು ಚಲ. ಸ್ಥಿರವಲ್ಲ ವೈಭವ ಅಶಿವಗೆ ರಾಜ, ಸ್ಥಿರವಲ್ಲ ವೈಭವ ಅಶಿವಗೆ ರಾಜ. ದುರುಳರ ಬೋಧೆಗೆ ಕಿರಿಕೊಡದಿರು ಜೋಗೆ, ದುರುಳರ ಬೋಧೆಗೆ ಕಿರಿಕೊಡದಿರು ಜೋಗೆ, ಜಗವ ಪಾಲಿಸು ಧರ್ಮವ ಮನದಿರಿಸೆ, ಜಗವ ಪಾಲಿಸು ಧರ್ಮವ ಮನದಿರಿಸೆ, ಜಗವ ಪಾಲಿಸು ಧರ್ಮವ ಮನದಿರಿಸೆ. ಏತಕ್ಕೆ ಅನುಜರುಳ್ ಬಿಡು ಪಂಥ, ಬಿಡು ಪಂಥ, ಬಿಡು ಪಂಥ. ದುರ್ಯೋಧನ ಶಾಂತಿ ಸಂಧಾನಕ್ಕೆ ಬಂದವರನ್ನು ಅವಹೇಳನ ಗೈಯುವುದು ಸರಿಯಲ್ಲ. ಅಮೃತವು ಒಂದೊಂದು ಸಾರಿ ವಿಷವಾಗುವುದು. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಹಾಗೆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ವೈಭವದಿಂದ ರಾಜ್ಯಭಾರ ಮಾಡು. ಇದೇ ನನ್ನ ಅಭಿಮತ. ದುಡುಕಿನ ದುಗುಡವ ತೊರೆ ನೀ ಧರಣಿಪ, ಧರೆಯೊಳು ಖ್ಯಾತಿಯ ಪಡೆ ನೀ ಕುರುಪ. ದುಡುಕಿನ ದುಗುಡವ ತೊರೆ ನೀ ಧರಣಿಪ, ಸಾಧಿಸದಿರು ಛಲ ವೈರವ ಮರೆತು, ಸಾಧಿಸದಿರು ಛಲ ವೈರವ ಮರೆತು, ಖ್ಯಾತಿಗಳೆನಿಸಿದ ಪಾಂಡು ತನುಜರುಳು, ಸಾಧಿಸದಿರು ಛಲ ವೈರವ ಮರೆತು, ಖ್ಯಾತಿಗಳೆನಿಸಿದ ಪಾಂಡು ತನುಜರುಳು, ನೀಡು ಸಂತಸದಿ ವೈರಕ್ಕೆ ಚಿರಶಾಂತಿ, ನೀಡು ಸಂತಸದಿ ವೈರಕ್ಕೆ ಚಿರಶಾಂತಿ. ಹಿತವ ಬಯಸುವ ಈ ಹಿರಿಯರೊಳು, ದುಡುಕಿನ ದುಗುಡವ ತೊರೆ ನೀ ಧರಣಿಪ, ಧರೆಯೊಳು ಖ್ಯಾತಿಯ ಪಡೆ ನೀ ಕುರುಪ. ದುಡುಕಿನ ದುಗುಡವ ತೊರೆ ನೀ ಧರಣಿಪ. ವತ್ಸ ದುರ್ಯೋಧನ, ಶಾಂತಿ ಸಂಧಾನಕ್ಕೆ ಬಂದವರನ್ನು ಸಮರಸ್ಥಾಯಿಗಳನ್ನಾಗಿ ಮಾಡಬೇಡ. ಸಂಧಿಗೆ ಇದು ಸುಸಮಯ. ಪಾಂಡವರೇನು ಅನ್ಯರೇ? ಅವರು ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ಶ್ರೀಕೃಷ್ಣ ಪರಮಾತ್ಮನ ಮಾತಿನಂತೆ ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಮತ. ಯಾರು? ಓ, ಚಿಕ್ಕಪ್ಪ ವಿದುರ ಮಹಾಶಯರು. ನನಗೆ ಉಪದೇಶ ಮಾಡುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಮ್ಮ ಅರಣ್ಯ ರೋದನ. ದುರ್ಯೋಧನ, ನನ್ನ ರೋದನ ಅರಣ್ಯ ರೋದನವೇ. ಆದರೂ
ಕೆಡುವರನ್ನು ಕಂಡರೆ ಬುದ್ಧಿ ಹೇಳುವುದೇನನ್ನು ವಿಕಲ್ಪ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನಗೆ ಇಷ್ಟ ಇದ್ದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಪಾಂಡವರಿಗೆ ಹೇಳಲಲ್ಲ ಏಕೆ? ನಿನಗಾಗಲಿ, ಆಚಾರ್ಯರಿಗಾಗಲಿ, ಪಿತಾಮಹರಿಗಾಗಲಿ, ನನ್ನ ತಂದೆಗಾಗಲಿ ನನ್ನಪ್ಪನಲ್ಲಿ ಮಾತ್ರ ದೋಷಗಳು ಕಂಡು ಬರುವವು. ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕದ್ದನ್ನೇ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಕೇಳು, ರವಿಮಂಡಲವೇ ಬೋರ್ಗರೆದು ಶತಾಬ್ದಿಗೆ ಏಕವಾಗಿ ದಿಕ್ಕಗಳ ಪರಿಸರಿ ನವ ಪ್ರಳಯ ಸೃಷ್ಟಿಯೋತಾಗತ ಚಂಡಮಾರುತವೇ ಸೆಳೆದುರುದುಂಬಲಿ. ಈ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ನಿನ್ನ ವಾಕ್ಪಟುತ್ವ. ಏನೆಂದೇ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಬಹಳ ಚೆನ್ನಾಗಿ ಹೇಳಿದೆ. ಹಾಗಲ್ಲ, ಕೇಳು. ಭರತ ಕಂಡವ ಜಯಿಸಿ ಹರುಷದಿ ಕುರುಕುಲವ ಪಾಲಿಸುತ್ತಿರ್ಪ ಎನಗಧೋರಿಸಾಟಿ. ಭರತ ಕಂಡವ ಜಯಿಸಿ ಹರುಷದಿ ಕುರುಕುಲವ ಪಾಲಿಸುತ್ತಿರ್ಪ ಎನಗಧೋರಿಸಾಟಿ. ಬಂಡ ಭೀಮನ ಗುಂಡಿಗೆ ಸೀಲ್ಪಂತಗೈದ ಎನ್ನನುಜನಿಗದಾರು ಸೋಟಿ. ಕುಮಾರಸ್ವಾಮಿಯ ಮೆಚ್ಚಿಸಿ, ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿದವೆಂಬ ಧನುವಂ ಪಡೆದ ನನಗದಾರು ಸಾಟಿ. ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಕೃಷ್ಣ, ಅಸಮ ಬಲಶಾಲಿ ಭೀಷ್ಮ ದ್ರೋಣಾದಿಗಳು ಸಾಹಸದಿಂದ ಸಾಲೆ ಪಡೆವರು ಅಕುಟ ಮರ್ದನರು. ಕೃಷ್ಣ, ಈ ಕೌರವೇಶ್ವರನನ್ನು ಸದೆಬಡೆಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ. ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಪಾಂಡವರು. ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಭಾರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಲು ಯೋಜನೆ ಮಾಡುತ್ತಿರುವರಲ್ಲವೇ ಆ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರೆಂದು ಹೆಮ್ಮೆಗೊಳ್ಳುತ್ತಿರುವರಲ್ಲ ಓ ಪಾಂಡವರು. ಅದು ದುರಾಭಿಮಾನ, ಏಚ್ಛೇನು ಕೃಷ್ಣ. ನೀವಾರೇ ಏನೇ ಹೇಳಿದರು ಏ ದುರ್ಯೋಧನ ನಿರ್ಧಾರ ಚಲಿಸಲಾಗದು. ತುಂಬ
ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ದ್ವೇಷ ಜ್ವಾಲೆಯು ಕೃಷ್ಣ ಎಂತಹ ಯುದ್ಧ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ. ಕೃಷ್ಣ ಶಾಂತವಾಗುವುದಿಲ್ಲ. ಬಲ ಸಹೋದರ, ಆ ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಸರವೋ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬಲು ಬೇಸರವೋ. ಬೇಡ ಬಲು ಬೇಸರವೋ. ಬೇಡ ಬಲು ಬೇಸರವೋ. ಹಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದಿ ರಾಜ್ಯವನ್ನು. ಬಲ ಸಹೋದರ, ಹಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದಿ ರಾಜ್ಯವನ್ನು. ಬೆಸ್ತ ಪಾಂಡವರ ಕೋಟಿ ರಣದಲ್ಲಿ ಮೆಟ್ಟಿ ಮೆರೆಯುವೆ ತರೆಯೊಳಗೆ. ಮೆಟ್ಟಿ ಮೆರೆಯುವೆ ತರೆಯೊಳಗೆ. ಮೆಟ್ಟಿ ಮೆರೆಯುವೆ ತರೆಯೊಳಗೆ. ಕೃಷ್ಣ, ಆ ನಿನ್ನ ಪಾಂಡವರ ಸೇನಾ ಸಮುದ್ರವನ್ನೇ ಕಾಲಕ್ಕೆ ಬಿಡಬಲ್ಲ ಗಂಡುಗಳಿಗಳು ನಾವೆಂದು ತಿಳಿ ಆ ಬಂಡ ಭೀಮನ ಗುಂಡಿಗೆಯನ್ನು ಸೇರಲು ಈ ದುಶ್ಯಾಸನ ಸದಾ ಸಿದ್ಧನಾಗಿರುವನು. ಹೋಗು, ಸಮರವೇ ಸಿದ್ಧ. ಬಲ ಸಹೋದರ. ಕೃಷ್ಣ, ದುರಾತ್ಮರ ದ್ರೋಹಿಗಳ ಮದವನ್ನು ವೀಕ್ಷಣ. ದುರಾತ್ಮರ ದ್ರೋಹಿಗಳ ಮದವನ್ನು ವೀಕ್ಷಣ. ಮದವನ್ನು ವೀಕ್ಷಣ. ಮದವನ್ನು ವೀಕ್ಷಣ. ಜಯಿಸಿ ಜಯವ ಗಳಿಸಿ ಬರುವೆ ಛೇದಿಸಿ ಜಯವ ಗಳಿಸಿ ಬರುವೆನ. ಮುದಡಿ ನಯವಾದವರನ್ನು ಶಿವಮತಳಿಗೆ ಬರುವೆನ. ಮುದಡಿ ನಯವಾದವರನ್ನು ಶಿವಮತಳಿಗೆ ಬರುವೆನ. ದುರಾತ್ಮರ ದ್ರೋಹಿಗಳ ಮನವ ಮುನಿಗೆ ಈಕ್ಷಣ. ಮನವ ಮುನಿಗೆ ಈಕ್ಷಣ. ಕೃಷ್ಣ, ಮಹಾದೇವನ ವರ ಪ್ರಸಾದದಿಂದ ವಿಜೃಂಭಿಸುತ್ತಿರುವ ಈ ಜಯದ್ರಥ ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಕಾಲಜ್ಯುತಿವೆಂಬ ಧನಸನ್ನು ಪಡೆದಿರುವ ಅಂಗರಾಜಕರಣ ಭಾರ್ಗವ ರಾಮನನ್ನೇ ಜಯಿಸಿದ ಪಿತಾಮಹರು, ಅಸ್ತ್ರವಿದ್ಯೆ ಪ್ರವೀಣರಾದ ದ್ರೋಣಾಚಾರ್ಯರು, ಬಲರಾಮನಂತಹ ಅತಿರಥ ಮಹಾರಥರು 11 ಅಕ್ಷೋಣಿಕ ಸೈನ್ಯವಿರುವಾಗ ಆ ಪಾಂಡವನಿಗೆ ಅರ್ಧ ರಾಜ್ಯ ಕೊಡುವುದೇ? ಸೂಜಿಯಷ್ಟು ಮನೆಯ ಜಾಗವನ್ನೂ ಕೊಡುವುದಿಲ್ಲ. ರಾಜ್ಯ ಬೇಕೆಂದರೆ ಸಂಗ್ರಾಮದಲ್ಲಿ ಸೆಳೆಸಿ ತೆಗೆದುಕೊಳ್ಳಲಿ. ನಿಮ್ಮೊಡನೆ ಸಂಗ್ರಾಮಕ್ಕೆ ನಾವು ಸಿದ್ಧ. ಕೃಷ್ಣ. ಬಲ ಸೈಂಧವ ರಾಜ. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲೆ ನಗೆಯ ತೀರದ ಹೊರತು ಈ ರಾಧೆಯರಿಗೆ ಮೃಷ್ಟಾನ್ನವೂ ರುಚಿಸುವುದಿಲ್ಲ. ರಾಜೇಂದ್ರ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಪತಿಗೆಟ್ಟು ನುಡಿವಿರೇಕೆ ಮಹಾರಥಿಗರೆಂದೆನಿಸಿ. ಪತಿಗೆಟ್ಟು ನುಡಿವಿರೇಕೆ ಮಹಾರಥಿಗರೆಂದೆನಿಸಿ. ತೊರಳ ಪಾರ್ಥನ ಶಿರವ ಅರಿವ ತನಕ. ತೊರಳ ಪಾರ್ಥನ ಶಿರವ ಅರಿವ ತನಕ ಶಾಂತಿಯೇ ಈ ಅಂಗಾದಿ ಬಗೆ. ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆ ಮಾತನಾಡುವೆಯ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಕುಲವನ್ನು ನಾಶ ಮಾಡಲು ಹೊರಟಿರುವೆಯಲ್ಲ, ಇದು ನಿನಗೆ ಧರ್ಮವೇ? ಧರ್ಮ
ಸಲ್ಲದು ನಿನಗೆ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ವಲ್ಲಭನೇ. ವಲ್ಲಭನೇ ವಲ್ಲಭನೇ. ನಾವು ಶಿರ ಕಡೆದೆವು ಪಾತನ ಶಿರ ಕಡೆದೆಡುವೆ. ವಿಷಯವ ವಲ್ಲಭನೇ. ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ. ಆ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸಲು ಸಿದ್ಧರಿರುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾನು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಹೋಗು, ಸಮರವೇ ಸಿದ್ಧ. ನಿನ್ನ ದರ್ಪದ ನುಡಿಗಳಿಂದ ಯಾದವಾಗ್ನಿಯ ಗಂಟಲು ಬಿರಿದಂತಾಯಿತು. ಓಹೋ, ಮೇರೆ ಮೀರಿತು. ಮದೋನ್ಮುಕ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು ಕೇಳು. ಭಾರತ ಭೂಮೇಶ ಜೈ ಶ್ರೀ ದುರಾಶ. ಭಾರತ ಭೂಮೇಶ ಜೈ ಶ್ರೀ ದುರಾಶ. ಸಮಾನ ಶೌರ್ಯ ಸಾಹಸಕ್ಕೆ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ. ಭಾರತ ಭೂಮೇಶ ಜೈ ಶ್ರೀ ದುರಾಶ. ಜೈ ಶ್ರೀ ದುರಾಶ. ಕರೆಸಿಗನಿ ಅನುಜಾತರ ಕೃಷ್ಣ. ಕರೆಸಿಗನಿ ಅನುಜಾತರ ಖ್ಯಾತಿ ಕಡೆ ಸುಖಿಯಾಗೋ ವೀರ. ಧರೆಯಲ್ಲಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರವನೆ ನೀಗಿ ಈ ಸೈರನಯ್ಯ ತಾಳೈ. ವೈರವನೆ ನೀಗಿ ಈ ಸೈರನಯ್ಯ ತಾಳೈ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭಕ್ತ ಮರಗು ನರಿತ ನರಿಸಿ ನರೆಯ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭಕ್ತ ಮರಗು ನರಿತ ನರಿಸಿ ಪರಯಿ ನರೆಯ. ಭಾರತ ಭೂಮಿ ಜೈ ಶ್ರೀ ದುರಾಶ. ಸಮಾನ ಶೌರ್ಯ ಸಾಹಸಕ್ಕೆ ವಿರಾಜಿಸುವ ನಿರಾಕರಿಸದಿರೈ. ಭಾರತ ಭೂಮಿ ಜೈ ಶ್ರೀ ದುರಾಶ. ಜೈ ಶ್ರೀ ದುರಾಶ.
ಈ ನಿನ್ನ ಗುರು ಹಿರಿಯರನ್ನು ಬಂಧು ಬಳಗದವರನ್ನು ಒಂದು ಸಾರಿ ದಿಟ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಕುಲವನ್ನು ನಾಶ ಮಾಡಲು ಹೊರಟಿರುವೆ ಏಕೆ? ಪಾಂಡುನಂದನರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದೇ ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆ ಹೊರತು ಅವರಿಗೆ ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವವಾದ ವಿಷಯ. ಈ ಸಂಧಿಯನ್ನು ಸಮ್ಮತಿಸು. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ನಿನ್ನಲ್ಲಿ ತಲೆಬಾಗಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಂಕಿತಗಾತರಾಗಿ ನಿನ್ನ ನಾಲಂಗಿಸುವರು. ಇಡೀ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನರೊಡನೆ ಸಮಾನ ಭಾವದಿಂದ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ನೀನು ದೀಕ್ಷಿತನಾಗು. ಆಗ ನೀನು ಜಗತ್ತಿನ ಅಪ್ರತಿಮೆನೆನಿಸುವೆ. ಮಾನವ ಲೋಕವು ಆದರ್ಶ ನರಪತಿ ಎಂದೇ ಹೊಗಳುವುದು. ಪಾಂಡುನಂದನರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಇಷ್ಟಾರ್ಥವನ್ನಾದರೂ ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯ್ ಯದುಪತಿಯು ಪಾಂಡವರ ಸಲುವಾಗಿ ಮಾತ್ರವಲ್ಲ, ಮತ್ಯಾರ ಸಲುವಾಗೋ? ನಿಮ್ಮಗಳ ಸಲುವಾಗಿ. ಆಹಾ, ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ರಾಜ? ಪಾಂಡವರು ಜೂಜಾಡಿ ರಾಜ್ಯಾದಿ ಸಕಲ ಐಶ್ವರ್ಯಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ. ಸತ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸಗಳನ್ನು ಮಾಡಿದ್ದು ಸ್ವಧರ್ಮದ ಕಾರ್ಯವು. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಏ ದುರ್ಯೋಧನನ ಹೊರತೋಗಿ ಮತ್ಯಾರಿಂದಲೂ ಸಾಧ್ಯ. ಪಾಂಡವರು ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಲ್ಲಿ ಕೃಷ್ಣ ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಲ್ಲಿ ರೂಢಿಯೊಳಗವರಂತು ಶ್ರೇಷ್ಠರ ನಿಪರೈ ಮೂಢತನವಿದಲ್ಲವೇ ಸಂಧಿಯ ಬಯಕೆ ಮೂಢತನವಿದಲ್ಲವೇ ಸಂಧಿಯ ಬಯಕೆ ಹೊರಿತು ನೇರಿದಲ್ಲವಾ ಶ್ರೇಷ್ಠ ಹೊರಿತು ನೀಡಿದಲ್ಲವ ಭ್ರಾಂತಿ ಮೂಡಿಕೆಯ ಮುಕುಂದ ಭ್ರಾಂತಿ ಮೂಡಿಕೆಯ ಮುಕುಂದ. ಕೃಷ್ಣ, ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯಾಜ್ಯವಾದ ಜೀವನ. ಧರ್ಮ ಬೇರುಗಳಾದ ಅವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ, ನನ್ನಿಂದ ಆಗದು. ಯುದ್ಧದ ಭಯವನ್ನು ತೋರಿಸುವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾಗದು, ಭಯಪಡುವುದಿಲ್ಲ. ಸ್ಥಿರನಾಗ ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನೀನು ಮಾಡಿರುವ ಅಪರಾಧಗಳು ಏನೆಂಬುದನ್ನು ಕೇಳಿದೆಯಾ? ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕಿರುಬಿದ್ದ ನೀನು ಈ ಶಕುನಿಯ ಸಲಹೆಯಂತೆ
ಯುಧಿಷ್ಠಿರನನ್ನು ಕಪಟಜೂತಕ್ಕೆ ಎಳೆತದದ್ದನ್ನು ಮರೆತೆಯಾ? ವಿಷಭೋಜನ, ಲಾಕ್ಷಾಗೃಹಧನ ಇವೆಲ್ಲವನ್ನು ಮರೆತೆಯಾ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸಲಾಗದು. ಅದು ನಿನ್ನ ಭ್ರಮೆ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆಯ ಕಟ್ಟೋಳು ಈ ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವರ ಸತಿ ಪಾಂಚಾಲಿ. ಒಂದೇ ತೊಟ್ಟನ ಕೃಷ್ಣ ಈ ಛಲವನ್ನ ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ಕೆರೆದು ಕದನಕ್ಕೆ ನಿಂತರೂ ಸರಿಯೇ. ಕಾಲಿ ಅಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ. ಛಲವನ್ನು ಬಿಡೆ ಕೃಷ್ಣ. ನೆಲವನ್ನು ಕೊಡೆ. ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲ್ಲಿ ಹವ ರಾಜ್ಯವ. ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲ್ಲಿ ಹವ ರಾಜ್ಯವ. ಛಲವನ್ನು ಬಿಡೆನು ನೆಲವನ್ನು ಕೊಡೆನು. ಛಲವನ್ನು ಬಿಡೆನು ನೆಲವನ್ನು ಕೊಡೆನು. ಛಲವ ಜಯಿಸಿ ಘನ ಮುದದೊಳು. ಛಲವ ಜಯಿಸಿ ಘನ ಮುದದೊಳು ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದ್ದು ನಾ ಸಾರಿ ಬೇಡು. ಕೊಡುವುದಿಲ್ಲವೋ ರಾಜ್ಯವ, ಬಿಡುವುದಿಲ್ಲವೋ ರಾಜ್ಯವ. ಆ ಪಾಂಡು ನಂದನರು ಚೆನ್ನೊಳನೆ ಯುದ್ಧವ. ಆ ಪಾಂಡು ನಂದನರು ಚೆನ್ನೊಳನೆ ಯುದ್ಧವ. ಮಾಡಿದ್ದಲ್ಲಲ್ಲಿ ರಜತಿ ಲಕ್ಷ್ಮತಿ. ಮಾಡಿದ್ದಲ್ಲಲ್ಲಿ ರಜತಿ ಲಕ್ಷ್ಮತಿ. ಕೊಡುವುದಿಲ್ಲವೋ ರಾಜ್ಯವ. ಬಗೆಯ ಮಾತಿದ್ದು ಸಾರಿ ಬೇಡು. ಕೊಡುವುದಿಲ್ಲವೋ ರಾಜ್ಯವ, ಬಿಡುವುದಿಲ್ಲವೋ ರಾಜ್ಯವ. ಆ ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣರಂಗದಲ್ಲಿ. ಅಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ, ವೀರರತಿಕರ ಘೋಷದಲ್ಲಿ. ಸಂಧಾನದಿಂದೆಂದಿಗೂ ರಾಜ್ಯ ದೊರಕದ ಕೃಷ್ಣ. ಛಲ ತೊಟ್ಟು ಮಾಡುವ ಯುದ್ಧ ಕಡಾಕಡಿ. ಸತ್ತರೆ ಸಾಯುಧ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಸಂಗ್ರಾಮ ಸಲಕರಣೆಗಳನ್ನು ಅಣಿಪಡಿಸಿಕೊಳ್ಳುವಂತೆ ನಿನ್ನ ಏಳಿ ಪಾಂಡವರಿಗೆ ತಿಳಿಸಿಬಿಡು. ಕತಿ ಬೇಡೈಸಿ ಯೋಧನನೆ ತೋರಿಗ ಜ್ಞಾತಿಗಳ ಸೈರಣೆ. ಕತಿ ಬೇಡೈಸಿ ಯೋಧನನೆ ತೋರಿಗ ಜ್ಞಾತಿಗಳ ಸೈರಣೆ. ಹೋಗಬೇಕೆಂದು ಹೋದರುವೆ ಅದೇ ಮಾತ ಬೊಗಳುವೆ. ಅದೇ ಮಾತ ಬೊಗಳುವೆ, ಅದೇ ಮಾತ ಬೊಗಳುವೆ. ಕುಲೈನ ಕುಲವ ಬರತ್ಯ ದೊರೆಗಳು ಪಡೆಯದೆ. ಕುಲೈನ ಕುಲವ ಬರತ್ಯ ದೊರೆಗಳು ಕತಿ ಬೇಡೈಸಿ ಯೋಧನನೆ ತೋರಿಗ ಜ್ಞಾತಿಗಳ ಸೈರಣೆ. ಕದನದಲ್ಲಿ ನಿನ್ನ ಮತವ ನಡಗಿಪ. ಕದನದಲ್ಲಿ ನಿನ್ನ ಮತವ ನಡಗಿಪ. ಚತುರರಿಹರು ಮರುಳೆ ಮಂದಮತಿಯಂತೆ ಮುಂದನರಿಯದೆ. ಮಂದಮತಿಯಂತೆ ಮುಂದನರಿಯದೆ ಸಂದುಗವ ಪಡುವೆ ಸುಯೋಧನ. ಸಂದುಗವ ಪಡುವೆ ಸಾರು ನಾ ಸೈಸೈ
ಮೋಸ ಸಾರು ನಾ ಸಹಿಸೆ ಈ ನಿನ್ನ ಮೋಸ ಸಹಿಸಬಲ್ಲವರ ಸುಯೋಧನ ಸಹಿಸಬಲ್ಲವರ ಪರಮ ಪುರುಷನೆಂಬ ಬೀರನು ಅಡಗಿವೆ ಕೆಡುಕನೆ ಪರಮ ಪುರುಷನೆಂಬ ಬೀರನು ಅಡಗಿವೆ ಕೆಡುಕನೆ ಪ್ರತಿಬೇಡ ಸುಯೋಧನನೆ ತೋರಿದ ಜ್ಞಾನಿಗಳ ಕೈಲನೆ ಪ್ರತಿಬೇಡ ಸುಯೋಧನನೆ ತೋರಿದ ಜ್ಞಾನಿಗಳ ಕೈಲನೆ ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾರದ ಸಂದೇಶವನ್ನು ತಿರಸ್ಕರಿಸಿದ್ದು ಅನಿಚಿತವೇ ಯದುವಂಶದ ಕಳಂಕ ಸ್ವರೂಪ. ದುರ್ಯೋಧನ, ಈ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ಯಾರಿಗೋ ನಿನ್ನನ್ನು ಏನೆಂಬುದಾಗಿ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವನವರು ನನಗಾಗಲೇ ಮುಖ್ಯ ಸಲಹೆ ನೀಡುತ್ತಿದ್ದಾರೆ. ಓ, ಈ ನಿಮ್ಮ ಶಕುನಿ ಮಾವನವರ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗಿ ಇರಬಹುದು. ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವೇದು. ನಿಮ್ಮ ಈ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಕಾರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು, ಚೆನ್ನಾಗಿಯೇ ಸ್ವೀಕರಿಸು. ಸಹೋದರ ದುಶ್ಯಾಸನ, ಅಗ್ರಜ, ಬಂಧಿಸು ಈ ಕೃಷ್ಣನನ್ನ. ಯಾರನ್ನು ಬಂಧಿಸುವಿರೋ ಮನ್ನಮತಿಗಳಿರ? ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ಸರಿಯಾದ ಪಾಠವನ್ನು ಕಲಿಸುತ್ತೇವೆ. ಉರುಳಿಸಿ ಲತಾಪಕ್ಕೆ ಶರಣದಿಯು ಬತ್ತುವುದೇ, ನರಿಮಾಳ್ವ ಗರ್ಜನೆಗೆ ಕೇಸರಿಯು ಅಂಜುವುದೇ, ಸುರಿವ ಸೋನೆಯ ಮಳೆಗೆ ಕಾಂಗಿಚ್ಚು ಹಾರುವುದೇ. ನಿನ್ನಂತ ಶತಕೋಟಿ ದುರ್ಯೋಧನರು ನಾಂ ಧರಿಸಿರುವ ಚಕ್ರವಂ ಬಿಡೆ ಹತವಂದುವರು ಮರುಳೇ. ಬೆದರಿಕೆಯ ಮಾತೇಕೋ ಹೊಸಕಾಯ್ವ ಕೃಷ್ಣ, ಬೆದರಿಕೆಯ ಮಾತೇಕೋ ಹೊಸಕಾಯ್ವ ಕೃಷ್ಣ, ಸಭೆಯೊಳಗೆ ರುಕ್ಮಿಣಿಯ ಕದ್ದು ತಂದವನೇ. ಬೆನ್ನ ಮುದ್ದೆಗಳೆಲ್ಲವೋ ರಾಜ್ಯವಿದು ಕೇಳು, ಸುಲಭದಲ್ಲಿ ಸದೆ ಪಡದೆ ಆ ಪಾಂಡವರ ನೀನೋಡು. ನೀನಾಡುವ ಬಿರುನುಡಿಗೆ ಬೆದರುವೆನೆ ಏ ಕುರು ಸಾರ್ವಭೌಮ. ಕತ್ತೆಯಿಂದ ಬೆಂಕಿಯನ್ನು, ಬೇಸಣಿಗೆಯಿಂದ ಗಾಳಿಯನ್ನು, ಮರಳಿಯಿಂದ ಸಾಗರವನ್ನು ಬಂಧಿಸಲು ಯತ್ನಿಸುವಿರಾ? ಅದೆಂದಿಗೂ ನಿಮ್ಮಿಂದ ಸಾಧ್ಯವಿಲ್ಲ. ಹಾಗಾದರೆ ಹೇಗೆ ಬಂಧಿಸಿ ನನ್ನನ್ನು? ಅಗ್ರಜ, ಎಲ್ಲಿಯೂ ಕೃಷ್ಣನೇ, ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಬಂಧಿಸಿ, ಬಂಧಿಸಿ, ಬಂಧಿಸಿ.